ಸಾರಿ ಹೇಳಿ ಬಿಡಲೆ ಹೋಗು ಮುನ್ನ ಎದೆಯ ಪರದೆ ಮೇಲೆ ಸವಿದ ನೆನಪು ಸವೆಯೋ ಮುನ್ನ ಆ ದೇವರು ಕೊನೆ ಸಾಲನು ಕಣ್ಣೀರಲೇ ಬರೆದಂತಿದೆ. ಸಾಕು ಸಾಕು ಸಾಕಿನ್ನು ನೀನಿಲ್ಲದ ಪಯಣ ಯಾಕಿನ್ನು. ಸಾಕು ಸಾಕು ಸಾಕಿನ್ನು ನೀನಿಲ್ಲದ ನಾಳೆ ಯಾಕಿನ್ನು. ಹಿಂದೆಲ್ಲ ಆಡಿದ ಮಾತಲ್ಲೇ ಮುಳುಗುತ್ತಿದೆ ಮನಸ್ಸೇ. ಆ ಮಾತು ಏನೆಂದು ಮತ್ತೊಮ್ಮೆ ನೀ ಬಿಡಿಸೆ ತಿಳಿಸೆ. ಬಿಟ್ಟು ದಾರಿಲಿ ನೋವೊಂದು ಕಾಡಿದೆ, ಕೈ ಬೀಸಿ ಹೋಗಲು ಮನಸ್ಸೇ ಕೋಬಾರದೆ. ನೀ ದೂರ ಹೋದರೆ ಇನ್ನೇಕೆ ಇಧರೆ. ಸಾಕು ಸಾಕು ಸಾಕಿನ್ನು ಕಣ್ಣೀರಿಗೂ ನೀನೇ ಬೇಕಿನ್ನು. ಪರವಾಗಿಲ್ಲ ರೀ, ಎಲ್ಲ ಕರೆಕ್ಟ್ ಆಗಿ ಜೋಡಿಸ್ಬಿಟ್ಟಿದ್ದಾಳೆ. ಪಂಡ್ರಾಗ್ಬಿಟ್ಟಿದ್ಯಾ ಚೆಸ್ಸಲ್ಲಿ. ಏನ್ ಸಮಾಚಾರ? ಅದೇನ್ ಅನ್ಕೋಬಿಟ್ಟಿದ್ದೀರ ನನ್ನ? ಗೊತ್ತಲ್ಲ ಮಾಮ, ನೀವು ನಾನು ಆಟ ಆಡೋದನ್ನ ನೋಡಿ ಆಮೇಲೆ ನಿಮ್ಗೂ ಚೆಸ್ ಆಡಕ್ ಬಂದ್ಬಿಡುತ್ತೆ. ಆಯ್ತಮ್ಮ, ನೋಡ್ತೀನಿ. ಆಡಾಡು. ಸ್ಟಾರ್ಟ್ ಮಾಡನ್ವಾ? ಅಯ್ಯೋ ಮರ್ತೋಗಿದಲ್ಲ ಆಡೋದು. ಇಲ್ಲಿ ನೋಡ್ರಿ, ನನ್ನೇ ಹೊಡೆದ್ಬಿಟ್ಲು. ಹೆಂಗೆ ನಾವು? ಅರೆ, ಎಲ್ರು ಏನ್ ಮಾಡ್ತಾ ಇದ್ದೀರಾ? ನಾವು ಚೆಸ್ ಆಡ್ತಿದೀವಿ, ಸೈಲೆಂಟ್ ಆಗಿರ್ಬೇಕು. ಅರೆ ಅನು, ಚೆಸ್ ಆಡೋದಕ್ಕೂ ಬರುತ್ತೇನೆ ನಿಂಗೆ? ಅಮ್ಮ, ನಾನು ಅಷ್ಟೇ. ನೀನ್ ಹೇಗ್ ಕೇಳ್ದೋ ಹಾಗೆ ಕೇಳ್ದೆ. 2 days ಅಲ್ಲಿ ಕಲ್ತೆ ಅಂತ ಹೇಳಿದ್ಲು. ಆಟಕ್ಕೇನೆ ಆಟ ಆಡಿಸ್ಬಿಡ್ತಾಳೆ ನನ್ ಮೊಮ್ಮಗಳು. ಗೊತ್ತಲ್ಲ, ನಾವ್ ಅವಾಗ್ಲೇ ಹಂಗೆ. ಇವಾಗ ಕೇಳ್ಬೇಕಾ? ಒಳ್ಳೇದು ಕಂದ, ಚೆಸ್ ಆಡೋದು ಬುದ್ಧಿಶಕ್ತಿ ಜಾಸ್ತಿ ಮಾಡತ್ತೆ. ಅತ್ತೆ, ಕಾರ್ನರ್ಸ್ ನೀವ ನಾಮ? ಅಯ್ಯೋ ನೀನೇ ಕಣವ, ನಡ್ಸು. ಅತ್ತೆ, ನೀವು ಸೋಲ್ತಿದ್ದೀರಾ, ನನ್ನ ಶಬಾಷ್ ಅಂತಿದ್ದೀರಲ್ಲ. ಹ್ಞೂ ಅನ್ನೋ, ಸ್ಪೋರ್ಟಿವ್ ಆಗಿರ್ಬೇಕು ಗೇಮಲ್ಲಿ. ನಾನು ಅಷ್ಟೇ. ಸ್ಪೋರ್ಟ್ಸ್ ಅಲ್ಲಿ ಎಷ್ಟು ಸ್ಪೋರ್ಟಿವ್ ಗೊತ್ತಾ? ಹೌದಾ? ಎಷ್ಟು ಆಟ ಆಡಿ ಎಷ್ಟೊಂದ್ ಮೆಡಲ್ಸ್ ಗೆದ್ದಿನ್ ಗೊತ್ತಾ? ಆಡು ಆಡು. ಹೌದು ಬಿಡಮ್ಮ, ಸೂಪರ್ ನೀನು. ಅನು ಇಸ್ ದ ವಿನ್ನರ್. ಜಾಣಿ ನೀನು, ನನ್ ಮುದ್ದು ಬಂಗಾರ. ಟ್ರಾನ್ಸ್ಫರ್ನ ಕ್ಯಾನ್ಸಲ್ ಮಾಡಿದ್ರೆ ನಿಮ್ಗೋಸ್ಕರ ಮಾಡ್ತೀನಿ. ಆದ್ರೆ ಪರಿಸ್ಥಿತಿ, ಮನಸ್ಥಿತಿ
ಇದೆರಡೂ ಜೀವನದಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹೆಜ್ಜೆ ಹಾಕ್ದಾಗ ಮಾತ್ರ ಜೀವನ ಸರಾಗ ಅಂತನ್ಸೋದು. ಇಲ್ಲಾಂದ್ರೆ ಜೀವನದ ಪೂರ್ತಿ ಬರೀ ಕಲ್ಲು ಮುಳ್ಳಿನ ಹಾದಿನೇ. ಪಲ್ಲವಿಯವರೇ, ನೀವು ಜೀವನದಲ್ಲಿ ತುಂಬಾ ಚೆನ್ನಾಗಿರ್ಬೇಕು. ನಿಮ್ಮಂತ ಒಳ್ಳೆ ಸ್ನೇಹಿತ ಈ ಜನ್ಮದಲ್ಲಿ ನನಗೆ ಸಿಗಲ್ಲ, ಅದು ಸತ್ಯ. ಆದ್ರೆ ಜೀವನದ ಇನ್ನೊಂದು ಮುಖ ಕೆಲವು ಸತ್ಯಗಳನ್ನ ಒಪ್ಕೊಳ್ಳೋದಿಲ್ಲ. ಋಣ ಇದ್ದಷ್ಟೇ ಬದುಕು. ನಮ್ದು ಅಂತ ಏನ್ ಸಿಗುತ್ತೋ ಅಷ್ಟು ಮಾತ್ರ ನಮ್ದು. ಎಲ್ರೂ ಕೊನೆವರೆಗೂ ಜೊತೆಲಿ ಬರೋದಿಲ್ಲ. ಅವ್ರು ಎಲ್ಲಿವರೆಗೂ ಬರ್ತಾರೋ ಅಷ್ಟೇ ಅವ್ರ ಪಯಣ ಅಂತ ಅನ್ಕೊಂಡು ಕೃತಜ್ಞತೆ ಸಲ್ಲಿಸ್ಬೇಕು ಅಷ್ಟೇ. ನಮ್ ಜೀವನ ನಮ್ದಲ್ಲ, ಆದ್ರೆ ಆ ಜೀವನಕ್ಕಾಗಿ ನಾವು ತುಂಬಾ ಹೋರಾಡ್ತೀವಿ. ಜೀವನ ಎಷ್ಟು ವಿಚಿತ್ರ ಅಲ್ವಾ ವಿಕ್ರಾಂತ್ ಅವ್ರೆ? ಹೌದು. ಈ ಜಾರ್ಗಳನ್ನ ನಾನು ತಗೊಂಡು ಹೋಗ್ತೀನಿ, ಜೋಪಾನವಾಗಿ ಇಟ್ಕೋತೀನಿ. ನನ್ನ ಎಲ್ಲ ನೆನಪಿನ ಕ್ಷಣಗಳಲ್ಲೂ ನೀವಿದ್ದೀರಾ. ಈ ಚೀಟಿಲಿ ನಿಮ್ಮ ಹೆಸರು ಬರೆಯೋ ತನಕ ಅದು ಬರೀ ಚೀಟಿ ಆಗಿತ್ತು. ಬರೆದ್ಮೇಲೆ ಅದು ಬರೀ ಚೀಟಿ ಅಲ್ಲ, ಒಳ್ಳೇದು ಸಿಗೋದು ಅಪರೂಪ. ಸಿಕ್ಕಿದ್ಮೇಲೆ ಅದು ಒಳ್ಳೆಯೋದು ಇಲ್ಲ. ಅದಕ್ಕೆ ನಾನೇ ಸಾಕ್ಷಿ.